ಬಸ್ ಗಾಗಿ ಸಾವಿರಾರು ಮಕ್ಕಳು ರಸ್ತೆಯಲ್ಲಿಯೇ ಟಿಕಾಣಿ ಬಸ್ ಬಾಗಿಲಲ್ಲಿ ಜೋತು ಬಿದ್ದು ಪ್ರಯಾಣಿಸುವ ವಿದ್ಯಾರ್ಥಿಗಳು ರಾತ್ರಿಯಾದರೂ ಮನೆ ಸೇರಿದ ವಿದ್ಯಾರ್ಥಿನಿಯರು ಹೌದು ಮಡ್ಡಿ ಭಾಗದ ಶಿಕ್ಷಣ ಕಾಶಿ ಎಂದೇ ಕರೆಯುವ ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಗೆ ಸಮರ್ಪಕ ಬಸ್ ಸೌಲಭ್ಯವಿಲ್ಲದೆ ಪರದಾಡುವಂತಾಗಿದೆ ಚಿಕ್ಕೋಡಿ ನಗರದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು 1500 ಕ್ಕೂ ಹೆಚ್ಚಿನ ಮಕ್ಕಳು ಬಸ್ನಲ್ಲಿ ಸಂಚರಿಸಿ ಮಜಲಟ್ಟಿಗೆ ಶಿಕ್ಷಣ ಪಡೆಯಲು ಹೋಗುತ್ತಾರೆ ಚಿಕ್ಕೋಡಿ ತಾಲೂಕು ಮತ್ತು ಹುಕ್ಕೇರಿ ತಾಲೂಕಿನ ನಟ್ಟ ನಡುವಿನಲ್ಲಿ ಇರುವ ಶಿಕ್ಷಣ ಕೇಂದ್ರವಾಗಿರುವುದರಿಂದ ಪ್ರತಿನಿತ್ಯ 1000 ಕ್ಕೂ ಹೆಚ್ಚಿನ ಮಕ್ಕಳು ಬಸ್ನಲ್ಲಿ ಸಂಚಾರ ಮಾಡುತ್ತಾರೆ ಆದರೆ ಸಮರ್ಪಕ ಬಸ್ ಸೌಲಭ್ಯ ಇಲ್ಲದ ಕಾರಣದಿಂದ ವಿದ್ಯಾರ್ಥಿಗಳು 2 ಗಂಟೆಯಿಂದ 3 ಗಂಟೆಗಳ ಕಾಲ ರಸ್ತೆಯಲ್ಲಿ ಕಾಲ ಕಳೆಯುವಂತಾಗಿದೆ ಚಿಕ್ಕೋಡಿಯಿಂದ ಸಂಕೇಶ್ವರ ಮಾರ್ಗವಾಗಿ ಸಂಚರಿಸುವ ಕೆಲವೇ ಕೆಲವು ಬಸ್ಗಳಲ್ಲಿ ಸ್ಥಳಾವಕಾಶವಿಲ್ಲದೆ ಬಸ್ ಒಳಗೆ ಪ್ರವೇಶಿಸಲು ಸಾಧ್ಯವಾಗುತ್ತಿಲ್ಲ ಕೆಲವು ಬಾಲಕ ಬಾಲಕಿಯರು ಬಾಗಿಲಿನಲ್ಲಿಯೇ ಜೋತಾಡಿಕೊಂಡು ಪ್ರಯಾಣಿಸುವ ದೃಶ್ಯಗಳು ಕಂಡುಬರುತ್ತವೆ ಮತ್ತೆ ಕೆಲವರು ಬಸ್ ಹತ್ತಲು ಸಾಧ್ಯವಾಗದೇ ಇದ್ದಾಗ ಮತ್ತೊಂದು ಬಸ್ ಬರುವವರೆಗೂ ಗಂಟೆಗಳ ಕಾಲ ರಸ್ತೆಯಲ್ಲಿಯೇ ಸಮಯ ಕಳೆಯಬೇಕಾಗಿದೆ ಕಾಲೇಜಿಗೆ ತೆರಳುವ ಸಮಯದಲ್ಲಿ ಮುಂಜಾನೆ ಮತ್ತು ಸಂಜೆ ಮನೆಗೆ ತೆರಳುವ ಸಮಯದಲ್ಲಿ ಬಸ್ ಸಂಚಾರ ವಿರಳ ಚಿಕ್ಕೋಡಿ ಸಂಕೇಶ್ವರ ಮಾರ್ಗಕ್ಕೆ ಹೋಗುವ ಬಸ್ ಮಾತ್ರ ಈ ವಿದ್ಯಾರ್ಥಿಗಳನ್ನು ತೆಗೆದುಕೊಂಡು ಹೋಗುವುದು ಬರುವುದು ಆದರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿರುವ ಕಾರಣದಿಂದ ಕೆಲವೇ ಕೆಲವು ಬಸ್ಗಳು ಇರುವುದರಿಂದ ಮಕ್ಕಳು ಸಂಚಾರ ಮಾಡಲು ಹರಸಾಹಸ ಪಡಬೇಕಾಗಿದೆ ಬಾಲಕಿಯರ ಪರದಾಟ ಗ್ರಾಮೀಣ ಭಾಗದಲ್ಲಿರುವ ಮಜಲಟ್ಟಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬಾಲಕರಿಗಿಂತ ಬಾಲಕಿಯರ ಸಂಖ್ಯೆ ಹೆಚ್ಚಿದೆ ಕಾಲೇಜು ಮುಗಿದ ಬಳಿಕ ಬಸ್ಗಾಗಿ ಕಾಯುವ ವಿದ್ಯಾರ್ಥಿನಿಯರ ಗೋಳು ಹೇಳತೀರದಾಗಿದೆ ಬಸ್ ಬಂದಾಗ ಬಾಲಕರು ಹರಸಾಹಸಪಟ್ಟು ಬಸ್ ಹತ್ತುತ್ತಾರೆ ಆದರೆ ಬಾಲಕಿಯರು ಮಾತ್ರ ಜನದಟ್ಟಣೆಯ ಬಸ್ ಹತ್ತಲು ಹಿಂಜರಿಪಟ್ಟುಕೊಂಡು ಮುಂದಿನ ಬಸ್ಗಾಗಿ ಗಂಟೆ ಗಂಟೆಗಳ ಕಾಲ ದಾರಿ ಕಾಯುವ ಅನಿವಾರ್ಯವಾಗಿದೆ ಎಂದು ಓರ್ವ ಬಾಲಕಿ ತನ್ನ ಅಳಲು ತೋಡಿಕೊಂಡಳು ನಿಲ್ಲದ ಎಕ್ಸ್‌ಪ್ರೆಸ್ ಬಸ್ಗಳು ಚಿಕ್ಕೋಡಿ ಸಂಕೇಶ್ವರ ಮಾರ್ಗದ ಕೆಲವು ಲೋಕಲ್ ಬಸ್ಗಳು ಮಾತ್ರ ನಿಂತು ಹೋಗುತ್ತವೆ ಅದೇ ಚಿಕ್ಕೋಡಿ ಬೆಳಗಾವಿಗೆ ಹೋಗುವ ಎಕ್ಸ್‌ಪ್ರೆಸ್ ಬಸ್ಗಳು ಖಾಲಿ ಹೋಗುತ್ತವೆ ಆದರೆ ವಿದ್ಯಾರ್ಥಿಗಳನ್ನು ಹತ್ತಿಸಿಕೊಂಡು ಹೋಗುವುದಿಲ್ಲ ಚಿಕ್ಕೋಡಿ ಬೆಳಗಾವಿಗೆ ಪ್ರತಿನಿತ್ಯ ನೂರಾರು ಬಸ್ಗಳು ಸಂಚರಿಸುತ್ತವೆ ಅದರಲ್ಲಿ ಕೆಲವು ಬಸ್ ನಿಂತರೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ ಎಕ್ಸ್‌ಪ್ರೆಸ್ ಬಸ್ ನಿಲುಗಡೆ ಮಾಡಬೇಕೆಂದು ವಿದ್ಯಾರ್ಥಿಗಳು ಒತ್ತಾಯಿಸಿದರು ಊರಿಗೆ ತಲುಪಲು ರಾತ್ರಿಯಾಗುತ್ತದೆ ಸಕಾಲಕ್ಕೆ ಬಸ್ಗಳು ಸಂಚರಿಸುತ್ತಿಲ್ಲ ಬಸ್ಗಳಿಗೆ ಹತ್ತಲು ಜಾಗವೇ ಇರುವುದಿಲ್ಲ ಬಾಗಿಲಲ್ಲಿ ಕಷ್ಟಪಟ್ಟು ನಿಂತುಕೊಂಡು ಪ್ರಯಾಣಿಸುವ ಸಮಯದಲ್ಲಿ ಕೆಳಕ್ಕೆ ಬೀಳುವ ಆತಂಕ ಕಾಡುತ್ತದೆ ಗಂಟೆ ಗಂಟೆ ಗಟ್ಟಲೆ ಬಸ್ಗೆ ಕಾಯುವುದರಿಂದ ಊರಿಗೆ ತಲುಪಲು ರಾತ್ರಿಯಾಗುತ್ತದೆ ಹೆಣ್ಣು ಮಕ್ಕಳಿಗೆ ಹೆಚ್ಚು ಸಮಸ್ಯೆಯಾಗಿದೆ ಎಂದು ಗಾಯತ್ರಿ ಕೋಳಿ ಎಂಬ ವಿದ್ಯಾರ್ಥಿನಿ ತಮ್ಮ ಅಳಲು ತೋಡಿಕೊಂಡಳು ಸಂಕೇಶ್ವರ ಘಟಕದ ಬಸ್ಗಳು ಬೆಳಗಾವಿಗೆ ಹೋಗುವುದನ್ನು ರದ್ದು ಮಾಡಿ ಮಕ್ಕಳಿಗೆ ಅನುಕೂಲವಾಗಲು ಚಿಕ್ಕೋಡಿ ಕಡೆ ಬಿಡಲಾಗಿದೆ ಸದ್ಯಕ್ಕೆ ಬಸ್ಸಿನ ಸಮಸ್ಯೆ ಇಲ್ಲವಾಗಿದೆ ಬಸ್ಸಿಗೆ ಕಾಯ್ಕೋದ್ ನಿಲ್ತೇವ್ರಿ ಇಲ್ರಿ ಬಸ್ ರೀ ಬಿಡ್ಬೇಕಂತ ಕೇಳ್ಕೊಳ್ತೀವಿ.